ಸ್ಟಾರ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಕರೆತರಲು ಪೋಷಕರ ಸಹಕಾರ ಅಗತ್ಯ. ಸರ್ಕಾರಿ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ವಿದ್ಯಾರ್ಥಿಗಳು ಮೊಬೈಲ್ ಹುಚ್ಚಿನಿಂದ ದೂರವಿರಿ. ನಂದಕುಮಾರಿ. ರಾಜ್ಯಾದ್ಯಂತ ಇರೋ ಅಂಗವಿಕಲರಿಗೆ ಸಿಗಬೇಕಾದ ಮೂಲಸೌಕರ್ಯಗಳು ಒದಗಿಸಲು ಒತ್ತಾಯ. ಕೋಲಾರದಲ್ಲಿ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಟನೆ. ರಾಜ್ಯ ಸರ್ಕಾರ ವಿಕಲಚೇತನರನ್ನು ನಿರ್ಲಕ್ಷ್ಯ ಮಾಡುತ್ತಿದೆ. ಕನ್ನಡಕ್ಕೆ ಯಾವುದೇ ಜಾತಿ ಭೇದ ಭಾವ ಇಲ್ಲ. ಕನ್ನಡ ಹಬ್ಬವನ್ನು ಎಲ್ಲರೂ ಆಚರಿಸಬಹುದು. ಬೇರೆ ಭಾಷೆಯನ್ನು ಪ್ರೀತಿಸುವುದರ ಜೊತೆಗೆ ಕನ್ನಡವನ್ನು ಉಳಿಸಿ ಬೆಳೆಸೋಣ. ಅಧ್ಯಕ್ಷ ಮಹಮ್ಮದ್ ಇಮ್ರಾನ್. ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಶಾಲೆಗೆ ಕರೆತರುವುದು ಕೇವಲ ಶಿಕ್ಷಣ ಇಲಾಖೆಗೆ ಮಾತ್ರ ಸೀಮಿತವಾಗದೆ ಜೊತೆಗೆ ಅಧಿಕಾರಿಗಳೊಂದಿಗೆ ಪೋಷಕರ ಸಹಕಾರ ಸಹ ಅಗತ್ಯವೆಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ದ್ವಾರಕೀನಾಥ ನಾಯ್ಡು ತಿಳಿಸಿದರು. ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ನಡೆದ ಮಕ್ಕಳ ಗ್ರಾಮಸಭೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳು ಹಲವಾರು ಕಾರಣಗಳಿಂದ ಶಾಲೆಯನ್ನು ಬಿಟ್ಟಿರುತ್ತಾರೆ. ಅಂತಹ ಮಕ್ಕಳನ್ನು ಮನವೊಲಿಸಿ ಶಾಲೆಗೆ ಕರೆತರುವ ಜವಾಬ್ದಾರಿ ಪ್ರತಿ ನಾಗರಿಕನ ಮೇಲಿದೆ. ಈ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆ ರೂಪಿಸಿರುವ ಮರಳಿ ಶಾಲೆಗೆ ಯೋಜನೆಯ ಅನುಷ್ಠಾನಕ್ಕೆ ಇತರ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಎಸ್ಡಿಎಂ ಸದಸ್ಯರು ಸೇರಿದಂತೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕೆಂದು ಅವರು ಈ ಸಂದರ್ಭದಲ್ಲಿ ತಿಳಿಸಿದರು. ಪ್ರತಿ ಮಗುನು ಸಹ ಶಾಲೆಗೆ ಬರಬೇಕು, ಬಂದು ಶಾಲೆಯಲ್ಲಿ ಕಲಿಬೇಕು ಅಂತಕ್ಕಂಥ ಉದ್ದೇಶದಿಂದ ಸಾಕಷ್ಟು ಯೋಜನೆಗಳನ್ನು ಸರ್ಕಾರ ಹಮ್ಮಿಕೊಳ್ತು. ಆದರೂ ಸಹ ಇವತ್ತಿನ ದಿವಸ ಶಾಲೆಯಿಂದ ಹೊರಗೊಳ್ತಿರ್ತಕ್ಕಂಥ ಮಕ್ಕಳನ್ನು ನಾವು ಸಾಕಷ್ಟು ಸಂಖ್ಯೆಯಲ್ಲಿ ನೋಡ್ತಾ ಇದ್ದೀವಿ. ಈ ಒಂದು ಶಾಲೆಯಿಂದ ಹೊರಗುಳಿದಿರ್ತಕ್ಕಂತಹ ಮಕ್ಕಳನ್ನು 6-16 ವರ್ಷದ ವಯಸ್ಸಿನ ಪ್ರತಿ ಮಗು ಸಹ ಇಂದಿನ ಕಾಲದಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಸರಿಯಾದ ಸೌಲಭ್ಯಗಳು ಸಿಗುತ್ತಿರಲಿಲ್ಲ. ಆದರೆ ಅಂದು ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಿ ಉನ್ನತ ಹುದ್ದೆಗಳನ್ನು ಅಲಂಕರಿಸುತ್ತಿದ್ದರು. ಹಾಗೂ ಇಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ 1ನೇ ತರಗತಿಯಿಂದ PhD ಮಾಡುವವರೆಗೂ ವಿದ್ಯಾರ್ಥಿ ವೇತನ, ಸಮವಸ್ತ್ರ, ಬಿಸಿಯೂಟ, ವಸತಿ ನಿಲಯ ವ್ಯವಸ್ಥೆ, ಬ್ಯಾಂಕುಗಳಲ್ಲಿ ವಿದ್ಯಾಭ್ಯಾಸ ಸಾಲ ಸೌಲಭ್ಯವಿದ್ದರೂ ಸಹ ಮಕ್ಕಳು ಮೊಬೈಲ್, ದೂರದರ್ಶನ ಇತ್ಯಾದಿ ಹುಚ್ಚು ಹೆಚ್ಚಾಗಿ ವಿದ್ಯಾಭ್ಯಾಸದ ಕಡೆ ಗಮನ ನೀಡುತ್ತಿಲ್ಲ. ಅಂದಿನ ಕಾಲದಲ್ಲಿ ಲಕ್ಷಗಟ್ಟಲೆ ಲೆಕ್ಕಗಳನ್ನು ಮಾಡಬೇಕಾದರೂ ಬಾಯಿಯಿಂದ ಮಾಡಬೇಕಾಗಿತ್ತು. ಆದರೆ ಇಂದಿನ ಮಕ್ಕಳು 100 ರೂಪಾಯಿ ಲೆಕ್ಕ ಕೇಳಿದರೆ ಮೊಬೈಲ್ ಕೈಗೆತ್ತುಕೊಳ್ಳುತ್ತಾರೆ. ಆದ್ದರಿಂದ ಪುಸ್ತಕವನ್ನು ತಲೆ ತಗ್ಗಿಸಿ ಓದಿದರೆ ಜೀವನ ಪರ್ಯಂತ ತಲೆ ಎತ್ತುವಂತೆ ಮಾಡುತ್ತದೆ. ತಲೆ ತಗ್ಗಿಸಿ ಮೊಬೈಲ್ ನೋಡುತ್ತಿದ್ದರೆ ಜೀವನವೆಲ್ಲ ತಲೆ ತಗ್ಗಿಸುವಂತೆ ಮಾಡುತ್ತದೆ. ಆದ್ದರಿಂದ ಮಕ್ಕಳು ಪುಸ್ತಕಗಳ ಸ್ನೇಹವನ್ನು ಬೆಳೆಸಬೇಕೆಂದರು. ನಮ್ಮ ತಾಲೂಕಿನಲ್ಲಿ ಶಾಲೆಯಿಂದ ಹೊರಗುಳಿದ 35 ಮಕ್ಕಳನ್ನು ನಾವೆಲ್ಲರೂ ಸೇರಿ ಮರಳಿ ಶಾಲೆಗೆ ಕರೆತರಲು ಶ್ರಮಿಸುತ್ತೇವೆಂದು ಎಲ್ಲ ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಪ್ರಮಾಣ ವಚನ ಮಾಡಿಸಿದರು. ಪೋಷಕರು ಖಾಸಗಿ ಶಾಲೆಗಳ ವ್ಯಾಮೋಹವನ್ನು ಬಿಟ್ಟು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಬೇಕು. ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಉಪಯೋಗಿಸಿಕೊಳ್ಳಬೇಕು ಎಂದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗರಾಜು, ಸದಸ್ಯೆ ಲಕ್ಷ್ಮೀಕಾಂತಮ್ಮ, ಶಿಕ್ಷಕರಾದ ಗಂಗರತ್ನಮ್ಮ, ನಂದಾದೇವಿ, ತಹಸೀನ್ತಾಬ್, ಅಂಜಿನಪ್ಪ, ಸಿಎಲ್ ವೆಂಕಟೇಶ್ ಮೂರ್ತಿ ಮತ್ತಿತರರು ಉಪಸ್ಥಿತರಿದ್ರು. ಸತೀಶ್ ಬಾಬು, ಡಿಸಿಎನ್ ಸ್ಟಾರ್ ನ್ಯೂಸ್, ಗುಡಿವಂಡೆ. ರಾಜ್ಯಾದ್ಯಂತ ಇರೋ ಅಂಗವಿಕಲರಿಗೆ ಸಿಗಬೇಕಾದ ಮೂಲಸೌಕರ್ಯಗಳನ್ನು ಒದಗಿಸಲು ಒತ್ತಾಯಿಸಿ ಕೋಲಾರದಲ್ಲಿ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯದಿಂದ ಇರೋ ಅಂಗವಿಕಲರಿಗೆ ಸಿಗಬೇಕಾದ ಮೂಲಸೌಕರ್ಯಗಳನ್ನು ಒದಗಿಸಲು ಒತ್ತಾಯಿಸಿ ಕೋಲಾರದಲ್ಲಿ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕೋಲಾರ ಜಿಲ್ಲಾ ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸಿ ಸಂಘಟನೆ ಮುಖಂಡರು, ರಾಜ್ಯ ಸರ್ಕಾರ ವಿಕಲಚೇತನರನ್ನು ನಿರ್ಲಕ್ಷ್ಯ ಮಾಡುತ್ತಿದೆ, ತ್ರಿಚಕ್ರ ವಾಹನ, ಮಾಶಾಸನ ಸೇರಿದಂತೆ ಇತರ ಸೌಲಭ್ಯಗಳನ್ನು ಸಕಾಲಕ್ಕೆ ಒದಗಿಸಬೇಕು, ಮಾಶಾಸನವನ್ನು 5,000ಕ್ಕೆ ಹೆಚ್ಚಿಸಲೇಬೇಕಾಗಿದೆ ಎಂದರು. ಉದ್ಯೋಗಾವಕಾಶ
ವರ್ಷದಲ್ಲಿ ವಿಕಲಚೇತನರಿಗೆ ಯಾವುದೇ ಅವಕಾಶಗಳು ಲಭ್ಯವಾಗ್ತಿಲ್ಲ. ಈ ಬಗ್ಗೆ ಆಡಳಿತ ನಡೆಸೋ ಯಾವ ಸರ್ಕಾರಗಳು ಇತ್ತ ಕಾಳಜಿ ವಹಿಸಿಲ್ಲವೆಂದು ಆರೋಪಿಸಿ ಕೂಡಲೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದರು. ರಾಜ್ಯಾದ್ಯಂತ ಸುಮಾರು ಲಕ್ಷಾಂತರ ಜನ ಅಂಗವಿಕಲರಿದ್ದು ರಾಜ್ಯ ಸರ್ಕಾರ ಅವ್ರಿಗೆ ಮಾಸಾಶನ ಕೊಡೋದ್ರಲ್ಲಾಗಲಿ ಮತ್ತು ವಿ ಆರ್ ಡಬ್ಲ್ಯೂ ಎಮ್ ಆರ್ ಡಬ್ಲ್ಯೂ ಅವರಿಗೆ ಕೇವಲ 3,000 ರೂಪಾಯಿ ಕೊಟ್ಟು ಗೌರವಧನ ಅಂತೇಳಿ ಅವರನ್ನು ಸೇವೆಯನ್ನು ತಗೊಳ್ತಾ ಇದ್ದಾರೆ. ಆ 3,000 ರೂಪಾಯಿ ತೆಗೆದು ಅವ್ರ ಗೌರವಧನ ತೆಗೆದು ಅವ್ರು ಕಾಯಂ ಮಾಡಬೇಕು, ವಿ ಆರ್ ಡಬ್ಲ್ಯೂ ಮತ್ತು ಎಮ್ ಆರ್ ಡಬ್ಲ್ಯೂ ಅವರಿಗೆ ಕಾಯಂ ಮಾಡಬೇಕು. ಮತ್ತು ಅಂಗವಿಕಲರಿಗೆ ಮಾಸಾಶನ ಈಗೇನು 1,000 ರೂಪಾಯಿ ಕೊಡ್ತಾಯಿದ್ರು ಅದನ್ನು ಮಾಸಾಶನ 5,000 ರೂಪಾಯಿಗೆ ಏರಿಸಬೇಕು. ಹಾಗೆ ಏನು ಒಂದು ತ್ರಿಚಕ್ರ ವಾಹನ ಕೊಡ್ತಾ ಇದ್ದರೋ ಅದು ಪ್ರತಿಯೊಬ್ಬ ಅಂಗವಿಕಲರಿಗೂ ರಾಜ್ಯ ಸರ್ಕಾರದಿಂದ ನೀಡಬೇಕು. ಹೀಗೆ ಹಲವಾರು ಒಂದು 13 ಬೇಡಿಕೆಗಳ ಒಂದು ಮನವಿಯನ್ನು ಇಟ್ಕೊಂಡು ಈ ದಿವಸ ಕೋಲಾರ ಜಿಲ್ಲಾ ಪಂಚಾಯತ್ ಮುಂದೆ ಮೊದಲನೇ ಬಾರಿಗೆ ನಮ್ಮ ವಿ ಆರ್ ಡಬ್ಲ್ಯೂ ಮತ್ತು ಎಮ್ ಆರ್ ಡಬ್ಲ್ಯೂ ಒಂದು ಸಂಘಟನೆ ಮುಖಾಂತರವಾಗಿ ರಾಜ್ಯ ಸರ್ಕಾರಕ್ಕೆ ಮೊದಲನೇದಾಗಿ ಕೋಲಾರ ಮುಖಾಂತರವಾಗಿ ಒಂದು ಹೋರಾಟದ ಮುಖಾಂತರ ಒಂದು ಮನವಿ ಪತ್ರವನ್ನು ಕಳಿಸ್ಕೊಡ್ತಾ ಇದ್ವಿ. ಈ ಮನವಿ ಪತ್ರದಲ್ಲಿ ಎಲ್ಲ ಒಂದು ಬೇಡಿಕೆಗಳನ್ನು ಆದಷ್ಟು ಶೀಘ್ರದಲ್ಲಿ ಈಡೇರಿಸಿ ಹೋದರೆ ನಾವು ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಅಂಗವಿಕಲರ ಒಂದು ಬೆಂಗಳೂರಿನಲ್ಲಿ ಅಂಗವಿಕಲರನ್ನ ಸೇರಿಸಿ ತುಂಬಾ ಪ್ರಬಲವಾದಂತ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗ್ತದೆ. ಈಶ್ವರ್, ಡಿಸಿಎನ್ ಸ್ಟಾರ್ ನ್ಯೂಸ್, ಕೋಲಾರ. ಕನ್ನಡಕ್ಕೆ ಯಾವುದೇ ಜಾತಿ ಭೇದ ಭಾವ ಇಲ್ಲ, ಈ ಕನ್ನಡ ಹಬ್ಬವನ್ನು ಎಲ್ಲರೂ ಆಚರಿಸಬಹುದು ಎಂದು ರೋಟರಿ ಸಂಸ್ಥೆಯ ಅಧ್ಯಕ್ಷ ಮಹಮ್ಮದ್ ಇಮ್ರಾನ್ ತಿಳಿಸಿದರು. ಕನ್ನಡಕ್ಕೆ ಯಾವುದೇ ಜಾತಿ ಭೇದ ಭಾವ ಇಲ್ಲ, ಈ ಕನ್ನಡ ಹಬ್ಬವನ್ನು ಎಲ್ಲರೂ ಆಚರಿಸಬಹುದು ಎಂದು ರೋಟರಿ ಸಂಸ್ಥೆಯ ಅಧ್ಯಕ್ಷ ಮಹಮ್ಮದ್ ಇಮ್ರಾನ್ ತಿಳಿಸಿದರು. ಭಾರತ ಜಾತ್ಯತೀತ ರಾಷ್ಟ್ರ, ಇಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕು ಮತ್ತು ಕರ್ತವ್ಯಗಳಿವೆ. ಭಾರತಾಂಬೆಯ ಮುದ್ದಿನ ಮಕ್ಕಳು ಕನ್ನಡಿಗರು, ಬೇರೆ ಭಾಷೆಯನ್ನು ಪ್ರೀತಿಸುವುದರ ಜೊತೆಗೆ ಕನ್ನಡವನ್ನು ಉಳಿಸಿ ಬೆಳೆಸೋಣ. ಕನ್ನಡದ ಸೇವಕನಾಗಿ ಪೋಷಕನಾಗಿ ಕನ್ನಡವನ್ನು ಪೋಷಿಸಬೇಕು. ಕನ್ನಡ ಹಬ್ಬವನ್ನು ಧರ್ಮ ಭೇದವಿಲ್ಲದೆ ಆಚರಿಸಬೇಕು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಎನ್ನದೇ ಎಲ್ಲರೂ ಒಟ್ಟಾಗಿ ಕನ್ನಡ ಭಾಷೆಯ ಉಳಿವಿಗೆ ಶ್ರಮಿಸಬೇಕು ಎಂದು ತಿಳಿಸಿದರು. ಇತಿಹಾಸ ತಜ್ಞ ಚೆಲುವರಾಜನ್ ಮಾತನಾಡಿ, ಕರುನಾಡು ಎಂದರೆ ಬಯಲುಸೀಮೆಯ ಕಪ್ಪು ನೆಲ ಎಂದರ್ಥ. ಫಲವತ್ತದ ಉತ್ತಮ ಪ್ರದೇಶವನ್ನು ಬ್ರಿಟಿಷರು ಕರ್ನಾಟಕ ಎಂದು ಕರೆಯುತ್ತಿದ್ದರು, ಅದು ಕಾಲಕ್ರಮೇಣ ಕರ್ನಾಟಕವಾಯಿತು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ರೋಟರಿಯ ಗೋರ್ತಿ ನಾಗರಾಜ್, ಕನ್ನಡ ಸಾಹಿತ್ಯ ಪರಿಷತ್ನ ಆರ್ಟಿ ಖಾನ್, ಶ್ಯಾನ ಪ್ರಸನ್ನಮೂರ್ತಿ, ಶಶಿಕಿರಣ್, ಗಿರೀಶ್ ಇತರರು ಉಪಸ್ಥಿತರಿದ್ದರು. ಶ್ರೀನಾಥ್, ಪಿಜಿ, ಡಿಸಿಎನ್ ಸ್ಟಾರ್ ನ್ಯೂಸ್, ಪಾವಗಡ. ಗ್ರಾಮ ಪಂಚಾಯತಿ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಪಂಚಾಯತಿ ನೌಕರರು ತಾಲೂಕು ಪಂಚಾಯತಿ ಮುಂದೆ ಪ್ರತಿಭಟನೆ ನಡೆಸಿದರು. ಪಟ್ಟಣದ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ನೌಕರರು ತಾಲೂಕು ಪಂಚಾಯತಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಗೋವಿಂದ ರೆಡ್ಡಿ ಮಾತನಾಡಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿಗಳಲ್ಲಿ ಕೈಬಿಟ್ಟಿರುವ 18,000 ಸಿಬ್ಬಂದಿಗೆ ಇಎಫ್ ಎಂಎಸ್ನಲ್ಲಿ ಸೇರಿಸುವಂತೆ ಆದೇಶ ಹೊರಡಿಸಿ, ತಿಂಗಳಾದರೂ ರಾಜ್ಯದ ಪಿಡಿಒಗಳು ಈವರೆಗೂ ನೌಕರರ ವಿವರ ಸಂಗ್ರಹಿಸಿ ಸಂಬಂಧಪಟ್ಟ ಜಿಲ್ಲಾ ಪಂಚಾಯತಿಗೆ ಕಳುಹಿಸಿರುವುದಿಲ್ಲ. ಆದ್ದರಿಂದ ಆದಷ್ಟು ಬೇಗನೆ ಮಾಹಿತಿಯನ್ನು ಕಳುಹಿಸುವುದು. ಅಪರ ಕಾರ್ಯದರ್ಶಿ ಎಂಎಸ್ ಸ್ವಾಮಿಯವರ ವರದಿಯಂತೆ 5,998 ಹೊಸದಾಗಿ ಬಿಲ್ ಕಲೆಕ್ಟರ್ಗಳ ಹುದ್ದೆಗಳ ಸೃಷ್ಟಿಗಾಗಿ ಕಿರುನೀರು ಪೂರೈಕೆ ಹಾಗೂ ಕೊಳವೆಬಾವಿ ನೀರು ಪೂರೈಕೆ ಸ್ಥಾವರಗಳಿಗೆ ಅನುಗುಣವಾಗಿ 16,000 ಹುದ್ದೆಗಳು, ಕಸ ಐಡಿಪಿ ಸಾಲಪ್ಪ ವರದಿಯಂತೆ 1,000 ಜನಕ್ಕೆ ಒಬ್ಬರಂತೆ ಕಸ ಗುಡಿಸುವವರ ಹುದ್ದೆಗಳ ಸೃಷ್ಟಿಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಗ್ರಾಮ ಪಂಚಾಯತಿ ನೌಕರರಿಗೆ ಪ್ರತಿ ತಿಂಗಳು ವೇತನ ನೀಡಬೇಕು. ಎಸ್ಎಸ್ಎಲ್ಸಿ ಪರೀಕ್ಷೆ ಉತ್ತೀರ್ಣರಾದವರಿಗೆ ಕಾರ್ಯದರ್ಶಿ 2 ಹುದ್ದೆ ಬಡ್ತಿ ನೀಡಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ, ಕ್ಲರ್ಕ್ ಕಾಮ್ ಕಂಪ್ಯೂಟರ್ ಆಪರೇಟರ್ ಹುದ್ದೆ ಬಡ್ತಿ ನೀಡಬೇಕು. ಪ್ರತಿಯೊಬ್ಬರಿಗೂ ಆರೋಗ್ಯ ಕಾರ್ಡ್ ನೀಡಬೇಕು.
1252 ಗ್ರೇಡ್ ಎರಡು ಗ್ರಾಮ ಪಂಚಾಯಿತಿಗಳನ್ನು ಗ್ರೇಡ್ ಒಂದು ಗ್ರಾಮ ಪಂಚಾಯಿತಿಗಳಾಗಿ ಮೇಲ್ದರ್ಜೆಗೆ ಏರಿಸಬೇಕು. ಗ್ರಾಮ ಪಂಚಾಯಿತಿ ನೌಕರರ ಸೇವಾ ನಿಯಮಾವಳಿಗಳು ಅಂತಿಮಗೊಳಿಸಲು ಒತ್ತಾಯಿಸಿ ಹಾಗೂ ಭಾನುವಾರ ಕೆಲಸ ಮಾಡಿದವರಿಗೆ ಹೆಚ್ಚುವರಿ ವೇತನವನ್ನು ಕೊಡಬೇಕು ಅಥವಾ ವಾರಕ್ಕೊಂದು ರಜೆ ನೀಡಬೇಕು ಮತ್ತು ವರ್ಷಕ್ಕೆ 20 ದಿನಗಳು ಗಳಿಕೆ ರಜಾ ಮಂಜೂರು ಮಾಡಬೇಕೆಂದು ಒತ್ತಾಯಿಸಿ ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿಗಳ ನೌಕರರು ತಾಲೂಕು ಪಂಚಾಯಿತಿ ಮುಂದೆ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿ ಶೀಘ್ರವಾಗಿ ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಎಲ್ಲಾ ಗ್ರಾಮ ಪಂಚಾಯಿತಿ ನೌಕರರು ಇಡೀ ರಾಜ್ಯದಲ್ಲೇ ಎಲ್ಲ ತಾಲೂಕು ಪಂಚಾಯಿತಿಗಳ ಮುಂದೆ ಇವತ್ತು ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ. ಸುಮಾರು ಹೋರಾಟಗಳನ್ನು ಮಾಡಿದ್ರೂ ಸಹ ಇವತ್ತು ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇವತ್ತು ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ನಮಗೆ ತುಂಬ ನೋವಾಗುತ್ತೆ. ಇವತ್ತು ಗ್ರಾಮ ಪಂಚಾಯಿತಿ ನೌಕರರಿಗೆ ಕನಿಷ್ಠ 18 ತಿಂಗಳದ್ದು ಗೌರವ ಇದುವರೆಗೂ ಕೊಟ್ಟಿಲ್ಲ ಅಂದರೆ ಸ್ಯಾಲ್ರಿ ಯಾವ ರೀತಿಯಲ್ಲಿ ಇವತ್ತು ಮಕ್ಕಳನ್ನು ಮತ್ತು ಹೆಂಡತಿಯನ್ನು ಪೋಷಣೆ ಮಾಡಬೇಕು ಮತ್ತು ಇವತ್ತು ಸರ್ಕಾರದಲ್ಲಿ ನಾವು ಕೇಳೋದು. ಈ ವೇಳೆ ಸಿಐಟಿಯು ತಾಲೂಕು ಕಾರ್ಯದರ್ಶಿ ಭಾಗ್ಯಮ್ಮ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಕಾರ್ಯದರ್ಶಿ ಜಿಎನ್ ಅಶೋಕ್ ಕುಮಾರ್, ಖಜಾಂಚಿ ಶ್ರೀನಿವಾಸ್ ಮತ್ತಿತರರು ಉಪಸ್ಥಿತರಿದ್ದರು. ಸತೀಶ್ ಬಾಬು, ಡಿಸಿಎನ್ ಸ್ಟಾರ್ ನ್ಯೂಸ್, ಗುಡಿಬಂಡೆ. ಇದೀಗ ಚಿಕ್ಕ ಬ್ರೇಕ್. ಬ್ರೇಕ್ನ ಬಳಿಕ ಡಿಸಿಎನ್ ಸ್ಟಾರ್ ನ್ಯೂಸ್ ಮತ್ತೆ ಮುಂದುವರಿಯುತ್ತೆ. ನಗರದಲ್ಲಿ ಹಬ್ಬದ ವಾತಾವರಣದ ಜೊತೆಗೆ ನಾಡಿನ ಜನತೆಗೆ ಸಡಗರ, ಸಂಭ್ರಮವೋ ಸಂಭ್ರಮ. ಅಂದರೆ ತಾಲೂಕಿನ ತ್ರಿವಿಧ ದಾಸೋಹಿ ಆಧ್ಯಾತ್ಮ ಚಿಂತನ ಜಾತ್ಯತೀತ ಸಮಾಜಮುಖಿ ಸುಕ್ಷೇತ್ರ ಕರಗೋಡಿ ರಂಗಪುರ ಮಠದ 7ನೇ ಶ್ರೀ ಗುರುಪರದೇಶಿ ಕೇಂದ್ರ ಸ್ವಾಮೀಜಿಯವರ ಗುರುವಂದನಾ ಮಹೋತ್ಸವ. ಈ ಸಮಾರಂಭವನ್ನು ಯಶಸ್ವಿಗೊಳಿಸಲು ಎಲ್ಲ ಸಮಾಜದ ಮುಖಂಡರು ಸಕಲ ಸಿದ್ಧತೆ ನಡೆಸುತ್ತಿರುವುದಾಗಿ ಸಮಿತಿ ಅಧ್ಯಕ್ಷ ಮಧುಸೂದನ್ ಹಾಗೂ ಸಂಚಾಲಕ ಸಮಿತಿ ಅಧ್ಯಕ್ಷ ಸದಸ್ಯರುಗಳು ತಿಳಿಸಿದರು. ನಿರಂತರವಾಗಿ ಕಾರ್ಯಕ್ರಮ ಮುಗಿಯುವರೆಗೂ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಸಂಜೆ 5 ಗಂಟೆಗೆ ಕಾರ್ಯಕ್ರಮ ಪೂರ್ಣಗೊಳ್ಳುತ್ತದೆ. ಅದರ ನಂತರ ಸಂಜೆ 8 ಗಂಟೆಗೆ ಚಿತ್ತೂರಿನ ಎಲ್ಲ ಆಯ್ದ ಕಲಾತಂಡಗಳಿಂದ ಕುರುಕ್ಷೇತ್ರ ನಾಟಕ 8 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಅದನ್ನು 1 ಗಂಟೆಯಿಂದ 2 ಗಂಟೆ ತನಕ ಕುರುಕ್ಷೇತ್ರ ನಾಟಕ ಎಲ್ಲ ಆಫೀಸ್ನ ತಾಲೂಕು ಪಂಚಾಯಿತಿಯಿಂದ KEBಯಿಂದ ಹಿಡಿದು ಪ್ರತಿಯೊಂದು ಗೌರ್ಮೆಂಟ್ ಆಫೀಸ್ ಏನಿದೆ ಎಲ್ಲ ಕಲಾತಂಡದ ಸೇರಿಕೊಂಡು ಆ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ನೈಟ್ 8 ಗಂಟೆಗೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ 12ರಿಂದ 1 ಗಂಟೆಗೆ ಮುಗಿಯುತ್ತೆ. ಈ ಕಾರ್ಯಕ್ರಮ ಮುಗಿದ ನಂತರ ಬೇರೆ ಕಾರ್ಯಕ್ರಮ ಇರೋದಿಲ್ಲ. ಇದು 33 ವರ್ಷದ ಹಿಂದೆ ಈ ಕಾರ್ಯಕ್ರಮ ನಡೆದಿತ್ತು ಚಿತ್ತೂರಿನಲ್ಲಿ. 6ನೇ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಗುರುವಂದನಾ ಸಮಾರಂಭಕ್ಕೆ ನಾಡಿನಾದ್ಯಂತ ವಿವಿಧ ಜಾನಪದ ಕಲಾವಿದರ ತಂಡಗಳ ಜೊತೆಗೆ ಸಾವಿರ ಸುಮಂಗಳೆಯರ ಪೂರ್ಣ ಕುಂಭ ಸ್ವಾಗತದೊಂದಿಗೆ ನಗರ ದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಾಲಯದಿಂದ
ಪ್ರಮುಖ ಬೀದಿಗಳಲ್ಲಿ 9-12 ಮೆರವಣಿಗೆ ಮೂಲಕ ಕಲ್ಪತರು ಕ್ರೀಡಾಂಗಣದಲ್ಲಿ ನಡೆಯುವ ಸಮಾರಂಭಕ್ಕೆ ಕರೆತಂದು ಗುರುವಂದನಾ ಕಾರ್ಯಕ್ರಮ ನೆರವೇರಿಸಲಾಗುವುದು ಎಂದು ತಿಳಿಸಿದರು. ಅದ್ದೂರಿ ಕಾರ್ಯಕ್ರಮಕ್ಕೆ 1,00,000 ಅಧಿಕ ಭಕ್ತರು ಆಗಮಿಸುವ ನಿರೀಕ್ಷೆ ಇದ್ದು ಎಲ್ಲರಿಗೂ ಬೆಳಗಿನ ಉಪಹಾರ ಸೇರಿದಂತೆ ಪ್ರಸಾದ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ಹೇಳಿದರು. ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೊಟ್ಟಿದ್ದೇವೆ. ಆಮೇಲೆ ಕಲ್ಪತ್ತೂರು ಕಾಲೇಜ್ ಹತ್ರ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೊಟ್ಟಿದ್ದೇವೆ. ಆಮೇಲೆ APMC ಹ್ಯಾಡ್ ಮಾರ್ಕೆಟ್ ಅದರೊಳಗಡೆನೂ ಪಾರ್ಕಿಂಗ್ ವ್ಯವಸ್ಥೆ ಆ ಕಡೆಯಿಂದ ತುರುವೇಕೆರೆ ಮತ್ತು ಬೆಂಗಳೂರು ಕಡೆಯಿಂದ ಬರುವಂಥವರಿಗೆ ಅನುಕೂಲ ಆಗಲಿ ಅಂತ ಆ ಕಡೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ರಾತ್ರಿ 8 ಗಂಟೆಗೆ ಕಾರ್ಯಕ್ರಮ ಮುಗಿದ ನಂತರ 8 ಗಂಟೆಗೆ ಎಲ್ಲ ಕಲಾವಿದರು ತಿಪ್ಟೂರಿನ ಎಲ್ಲ ಗೌರ್ಮೆಂಟ್ ಅಫಿಷಿಯಲ್ಸ್ ಏನಿದಾರೋ ಎಲ್ಲ ಡಿಪಾರ್ಟ್ಮೆಂಟು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇದೆ, 30-40 ಡಿಪಾರ್ಟ್ಮೆಂಟ್ ಇದೆ, ಅಲ್ಲೆಲ್ಲ ಕಲಾವಿದರು ಆಯ್ಕೆ ಮಾಡಿಕೊಂಡು ಒಂದು ಕಲಾವಿದರು ಒಂದು ನಾಟಕವನ್ನು ಕೊಡ್ತಾ ಇದ್ದಾರೆ, ಕುರುಕ್ಷೇತ್ರ ನಾಟಕವನ್ನು. ಅದರ ನಂತರ ನಾನು ನಿಮ್ಮಲ್ಲಿ ಕೇಳೋದೇನೆಂದರೆ TV ಮಾಧ್ಯಮದಲ್ಲಿ ಇದು ಅತಿ ಹೆಚ್ಚಾಗಿ ಒತ್ತು ಕೊಟ್ಟು ನಾಳೆ ಮತ್ತು ನಾಡ್ದು ಭಾನುವಾರ ಮತ್ತು ಸೋಮವಾರ ಪ್ರಚಾರಕ್ಕೆ ಅತಿ ಒತ್ತು ಹೆಚ್ಚು ಕೊಡಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಶಿವಾನಂದ್, DCN ಸ್ಟಾರ್ ನ್ಯೂಸ್, ತಿಪಟೂರು. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಕೋರಮಂಗಲ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರತಿಮೆಯನ್ನು ಮಾಜಿ ಪ್ರಧಾನಿ HD ದೇವೇಗೌಡರು ಉದ್ಘಾಟಿಸಿದರು. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಕೋರಮಂಗಲ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರತಿಮೆಯನ್ನು ಮಾಜಿ ಪ್ರಧಾನಿ HD ದೇವೇಗೌಡ ಉದ್ಘಾಟಿಸಿದರು. ಗ್ರಾಮಕ್ಕೆ ಆಗಮಿಸಿದ HD ದೇವೇಗೌಡಗೆ ಮಹಿಳೆಯರು ಹೂಕುಂಭಗಳಿಂದ ಸ್ವಾಗತಿಸಿದರು. ಸ್ಥಳೀಯ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಸಾಥ್ ನೀಡಿದರು. ಅಂದಹಾಗೆ ತಾಲೂಕಿನಾದ್ಯಂತ 60-ಕ್ಕೂ ಹೆಚ್ಚು ಕೆಂಪೇಗೌಡ ಪ್ರತಿಮೆಗಳನ್ನು ಆಫ್ಕಾಮ್ಸ್ ಉಪಾಧ್ಯಕ್ಷ ಮುನೇಗೌಡ ಸ್ಥಾಪನೆ ಮಾಡುತ್ತಿದ್ದು, ಕೋರಮಂಗಲದಲ್ಲಿ 7 ಅಡಿ ಎತ್ತರದ ಪ್ರತಿಮೆ ಅನಾವರಣಕ್ಕೆ ದೇವೇಗೌಡರು ಆಗಮಿಸಿ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಪ್ರತಿಮೆ ದೇವನಹಳ್ಳಿ ತಾಲೂಕಿನಾದ್ಯಂತ ಸ್ಥಾಪನೆ ಮಾಡಲು ಹೊರಟಿರೋದು ಒಳ್ಳೆಯ ಬೆಳವಣಿಗೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ಜೊತೆಗೆ ಪ್ರತಿಮೆಯ ಅನಾವರಣಕ್ಕೆ HD ದೇವೇಗೌಡ ಆಗಮಿಸಿದ್ದ ಹಿನ್ನೆಲೆ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಕೆಂಪೇಗೌಡರ ನಿರ್ಮಾಣದ ಬೆಂಗಳೂರು ನಗರ ಸುಂದರವಾಗಿದ್ದು ಉತ್ತಮ ರೂಪುರೇಷೆಯೊಂದಿಗೆ ದೂರದರ್ಶಿತ್ವವನ್ನು ಹೊಂದಿದೆ. ಕೆಂಪೇಗೌಡರು ನಗರವಲ್ಲದೆ ಗ್ರಾಮೀಣಾಭಿವೃದ್ಧಿಗೂ ಸಾಕಷ್ಟು ಕೊಡುಗೆ ನೀಡಿದ್ದಾರೆ. ಬೆಂಗಳೂರು ನಗರದ ಅಭಿವೃದ್ಧಿಗೆ ನಾಡಪ್ರಭು ಕೆಂಪೇಗೌಡರ ಅವರ ಕೊಡುಗೆ ಅಪಾರವಾದದ್ದು. ಕೆಂಪಾಂಬುದಿಯಂತಹ ಅನೇಕ ಕೆರೆಗಳನ್ನು ನಿರ್ಮಿಸಿದರು. ಕೆರೆಗಳ ನಿರ್ಮಾಣ ಕಾರ್ಯದಲ್ಲಿ ಕೆಂಪೇಗೌಡರ ಅವರ ಕುಟುಂಬದ ಸೊಸೆಯು ತನ್ನನ್ನೇ ಅರ್ಪಿಸಿಕೊಂಡಿದ್ದು ಅವರ ಸಮರ್ಪಣಾ ಮನೋಭಾವ ಎದ್ದು ಕಾಣುತ್ತದೆ ಎಂದರು. ಈಗಾಗಲೇ ಕೋರಮಂಗಲ ಹಿಂದೆ ಒಬ್ಬರು ಬಂದಿದ್ದಕ್ಕಾಗಿ ನಮ್ಮ ನಿಸರ್ಗ ನಾರಾಯಣಸ್ವಾಮಿ ಅವರು ಶಾಸಕರು ಹೇಳಿದ್ದಾರೆ. ಮತ್ತು ನಾನು ಅಭಿವೃದ್ಧಿಯ ಕಾರ್ಯಕ್ರಮ ಪಣದೊಟ್ಟು ಕೆಲಸ ಮಾಡ್ತೇನೆ. ಯಾವುದೇ ಕಾರಣಕ್ಕೆ ಹಿಂದೆ ಬೀಳುವುದಿಲ್ಲ ಎಂದು ಮಾತನ್ನು ಹೇಳಿದ್ದಾರೆ. ಹಿಂದೆ 30 ವರ್ಷದ ಹಿಂದೆ ನಮ್ಮ ಸ್ಥಿತಿಯಲ್ಲಿದ್ದಾರೆ. ಆದರೆ ಒಂದು ಉತ್ಪಾದಕ ಪ್ರಸಂಗ ಒಂದು ಕಾರ್ಯಕ್ರಮಕ್ಕೆ ಬಂದಿದೆ. JDS ಜಿಲ್ಲಾಧ್ಯಕ್ಷ ಮುನೇಗೌಡ ಮಾತನಾಡಿ, ಈಗಾಗಲೇ ಆವತಿ ಗ್ರಾಮದಲ್ಲಿ ಕುಮಾರಸ್ವಾಮಿಯವರು ರಣಭೈರೇಗೌಡರ ಪ್ರತಿಮೆಯನ್ನು ಅನಾವರಣಗೊಳಿಸಿದ್ದಾರೆ. ಹಾಗೆಯೇ ಕೋರಮಂಗಲ ಗ್ರಾಮದಲ್ಲಿ ಮಾಜಿ ಪ್ರಧಾನಿಯವರು ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣಗೊಳಿಸಿರುವುದು ನಮ್ಮ ಅದೃಷ್ಟವಾಗಿದೆ. ರಾಜ್ಯದ ರೈತರ ಮಗನಾದ ದೇವೇಗೌಡರಿಗೆ ರಾಜ್ಯದ ಜನರ ಆಶೀರ್ವಾದ ಬೇಕಾಗಿದೆ. ರಾಜ್ಯದಲ್ಲಿ ಚನ್ನಪಟ್ಟಣ ಭಾಗದಲ್ಲಿ ನೀರಿನ ಸಾಕಷ್ಟು ಸಮಸ್ಯೆ ನಿವಾರಣೆಯಾಗಿದೆ. ಅದೇ ರೀತಿ ಬಯಲುಸೀಮೆಯ ಈ ಭಾಗದ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕು ಎಂದರು. ನಮ್ಮ ಈಗ ಮುಖ್ಯಮಂತ್ರಿಗಳಾದಂತ ಕುಮಾರಣ್ಣವರ ಒಂದು ಹಸ್ತಿಯಿಂದ ನಾವು ಅವತ್ತು ಉದ್ಘಾಟನೆ ಮಾಡಿದ್ವಿ. ಅವತ್ತು ಚೆನ್ನಾಗಿ ಮಾಡಿದ್ವಿ. ಇವತ್ತು ರಣಬೇರೇಗೌಡರು ಅಲ್ಲಿ ಆವತಿಯಲ್ಲಿ ಪುತ್ಥಳಿನ ಅನಾವರಣ ಆಯಿತು. ಇವತ್ತು ಮಾಜಿ ಪ್ರಧಾನಿಗಳಂತ ನಮ್ಮ ಎಲ್ಲರ ಹಿತೈಷಿಗಳು ನಮ್ಮೆಲ್ಲರ ತಂದೆಗಳಾದಂತ ಇವತ್ತು ದೇವೇಗೌಡಪ್ಪಜಿಯವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅದನ್ನ ಪೂಜಿಸುವಂತ ಶಕ್ತಿ ನನಗೆ ಉಳಿಸ್ಕೋಬೇಕು ಅಂತ ನಾನು ನಮ್ಮಲ್ಲಿ ಇಲ್ಲಿರುವಂತ ನಾಡಪ್ರಭು ಕೆಂಪೇಗೌಡರ ಯುವಕರ ಸಂಘದ ವಿದ್ಯಾರ್ಥಿಗಳಲ್ಲಿ ಅಂದ್ರೆ ಸಂಘದ ಎಲ್ಲ ಪದಾಧಿಕಾರಿಗಳಲ್ಲಿ ನಾನು ಬೆಳ್ಕೊಡ್ತೀನಿ ಅಂತೇಳಿ ಇವತ್ತು ಅಪ್ಪಾಜಿಯವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಸಹ ಪಪ್ಪಾಜಿಯವರಿಗೊಂಥರ ನೋಡಿದ್ವಿ. ರೈತರಾಗಿ ನಮ್ಮ ಪರವಾಗಿಲ್ಲ ಅಂತ
ಒಂದು ನೋವಿದೆ, ಆ ನೋವು ನಡೆಸಬೇಕು ನಾವು ಇವತ್ತು ನಮ್ಮ ಜಿಲ್ಲೆಯಲ್ಲಿ. ಆ ನೋವು ನಡೆಸೋದಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು. ರೈತರ ಮಕ್ಕಳನ್ನು ಇವರೊಬ್ಬರೇ ಬಿಟ್ಟರೆ ಬೇರೆ ಯಾರೂ ಆಗಕ್ಕೆ ಸಾಧ್ಯವಿಲ್ಲ, ಆಗೋದು ಇಲ್ಲ. ಇವತ್ತು ನೀರಾವರಿ ಯೋಜನೆ ಮಾಡಿದ್ರೆ ಯೋಜನೆಗಳು ಇವತ್ತು ನೋಡಿ, ಇವತ್ತು ಚನ್ನಪಟ್ಟಣದ ಅವರ ಪುತ್ತಲಿನ ಅನಾವರಣ ಮಾಡಿದ್ದಾರೆ. ಅವರ ಒಂದು ಪುತ್ತಲಿನ ಇವತ್ತು ಚನ್ನಪಟ್ಟಣದಲ್ಲಿ ತುಂಬ, ಅವರು ಚನ್ನಪಟ್ಟಣ ಪೂರ ಇವತ್ತು ನೀರು ಇರುವಂಥ ವ್ಯವಸ್ಥೆ ದೇವೇಗೌಡ ಬ್ಯಾರೇಜ್ ಅಂತ ಮಾಡಿರುವಂಥದ್ದು. ಆದರೆ ಅದೇ ರೀತಿ ಅಪ್ಪಾಜಿ ನಾವು ಕೇಳ್ಕೊಳ್ಳೋದು ಇಷ್ಟೇ, ಈ ಕಡೆ ನಮಗೆ ದೊಡ್ಡ ಪ್ರದೇಶ ಈ ಕಡೆ ನೀರಾವರಿ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿ ನಾನು ತಮ್ಮಲ್ಲಿ ಕಡೆಗಳಿಂದ ಕೇಳ್ಕೊಳ್ತೀನಿ. ಅವನ್ನ ನಮಗೆ ಮಾಡಿಕೊಟ್ರೆ ಇವತ್ತು ನಾವೆಲ್ಲ ಬದುಕುವಂಥ ಜೀವಿಗಳಾಗ್ತೀವಿ ಅಂತ ಹೇಳಿ ಅಪ್ಪಾಜಿಯಲ್ಲಿ ನಾನು ಮನವಿ ಮಾಡಿಕೊಂಡು ಈ ಇವತ್ತು ನಾಡಪ್ರಭು ಕೆಂಪೇಗೌಡರ ಒಂದು ಪುತ್ತಳಿ ನವಣ್ಣ ಮಾಡಿ ಇವತ್ತು ಕಾಲಾವಕಾಶ ಕಡಿಮೆ ಇರೋದ್ರಿಂದ. ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ಮಾತನಾಡಿ, ನಾನು ಶಾಸಕನಾದ ಮೇಲೆ ಪ್ರತಿ ಹಳ್ಳಿಗಳಿಗೂ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಯನ್ನು ತಿಳಿದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ, ರಸ್ತೆ, ಚರಂಡಿ, ಇತರೆ ಸಮಸ್ಯೆಗಳಿದ್ದರೂ ಕೂಡಲೇ ಜನತೆ ತಿಳಿಸಿ, ಇಂದು ರಾಜ್ಯದಲ್ಲಿ ಸರ್ಕಾರ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಮಾಡುತ್ತಿದ್ದು ನಮ್ಮ ತಾಲೂಕಿನ ಪ್ರತಿಯೊಂದು ಹಳ್ಳಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆಸಿ ವೆಂಕಟೇಗೌಡ, ಬೆಂಗಳೂರು ಗ್ರಾಮ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ವೀರಪ್ಪ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ಕಾರ್ಯದರ್ಶಿ ರವೀಂದ್ರ, ಮಹಿಳಾ ಅಧ್ಯಕ್ಷೆ ಮೀನಾಕ್ಷಮ್ಮ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಪಾರಿಜಾತ ಮತ್ತಿತರರು ಉಪಸ್ಥಿತರಿದ್ದರು. ಏಮದು ಡಿಸಿಎನ್ ಸ್ಟಾರ್ ನ್ಯೂಸ್ ದೇವನಹಳ್ಳಿ. ಕೋಲಾರ ಜಿಲ್ಲೆಯಲ್ಲಿ ಪ್ರಸ್ತುತ ಸಾಲಿನಲ್ಲಿ ಉಂಟಾಗಿರೋ ಬರ ಸಂಬಂಧ ಕೇಂದ್ರದ ಬರ ಅಧ್ಯಯನ ತಂಡ ಇಂದು ಕೋಲಾರಕ್ಕೆ ಆಗಮಿಸಿತ್ತು. ಕೋಲಾರ ಜಿಲ್ಲೆಯ ಬಂಗಾರಪೇಟೆ, ಮಾಲೂರು ಹಾಗೂ ಕೋಲಾರ ತಾಲೂಕುಗಳಲ್ಲಿನ ಕೆರೆ ಹಾಗೂ ಬೆಳೆಗಳನ್ನು ಪರಿಶೀಲಿಸಿದ್ರು. ಕೋಲಾರ ಜಿಲ್ಲೆಯಲ್ಲಿ ಪ್ರಸ್ತುತ ಸಾಲಿನಲ್ಲಿ ಉಂಟಾಗಿರೋ ಬರ ಸಂಬಂಧ ಕೇಂದ್ರದ ಬರ ಅಧ್ಯಯನ ತಂಡ ಇಂದು ಕೋಲಾರಕ್ಕೆ ಆಗಮಿಸಿತು. ಕೋಲಾರ ಜಿಲ್ಲೆಯಲ್ಲಿ ಬಂಗಾರಪೇಟೆ, ಮಾಲೂರು ಹಾಗೂ ಕೋಲಾರ ತಾಲೂಕುಗಳಲ್ಲಿನ ಕೆರೆ ಹಾಗೂ ಬೆಳೆಗಳನ್ನು ಪರಿಶೀಲಿಸಿದರು. ಕೇಂದ್ರದ ನೀತಿ ಆಯೋಗದ ಕೃಷಿ ವಿಭಾಗದ ಜಂಟಿ ಸಲಹೆಗಾರ ಮಾನಸ ಚೌಧರಿ ನೇತೃತ್ವದಲ್ಲಿ ಕೇಂದ್ರದ ತಂಡ ಆಗಮಿಸಿತ್ತು. ಕೋಲಾರ ಜಿಲ್ಲಾಧಿಕಾರಿ ಮಂಜುನಾಥ್, ಸಿಇಒ ಜಗದೀಶ್ ಕೇಂದ್ರದ ತಂಡಕ್ಕೆ ಮಾಹಿತಿಗಳನ್ನು ವಿವರಿಸಿದರು. ನಂತರ ಜಿಲ್ಲಾ ಪಂಚಾಯಿತಿಯಲ್ಲಿ ಅಧಿಕಾರಿಗಳ ಸಭೆ ನಡೆಸಿದ ಕೇಂದ್ರದ ತಂಡಕ್ಕೆ ಕೋಲಾರ ಜಿಲ್ಲಾಡಳಿತ ಬರ ಸಂಬಂಧ ಸುಮಾರು 57 ಕೋಟಿ ರೂಪಾಯಿ ಪರಿಹಾರದ ಬೇಡಿಕೆ ಇಡಲಾಯಿತು. ವರದಿ ಪಡೆದ ಕೇಂದ್ರದ ತಂಡ ಎಲ್ಲ ತಂಡಗಳ ವರದಿಯನ್ನು ಪಡೆದು ಒಂದೆಡೆ ಸೇರಿ ನಂತರ ತೀರ್ಮಾನಗಳನ್ನು ಕೈಗೊಳ್ಳಲಾಗುವುದೆಂದು ಹೇಳಿದರು. ಗವರ್ನಮೆಂಟ್ ಆಫ್ ಕರ್ನಾಟಕ ಹ್ಯಾಸ್ ಸಬ್ಮಿಟೆಡ್ ಎ ಮೆಮೊರೆಂಡಮ್ ಟು ಗವರ್ನಮೆಂಟ್ ಆಫ್ ಇಂಡಿಯಾ ಡ್ಯೂರಿಂಗ್ ಅಕ್ಟೋಬರ್ 2018. ದೆನ್ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಕಾರ್ಪೊರೇಷನ್ ಅಂಡ್ ಫಾರ್ಮರ್ಸ್ ವೆಲ್ಫೇರ್ ಅಂಡ್ ಮಿನಿಸ್ಟರ್ ಆಫ್ ಅಗ್ರಿಕಲ್ಚರ್ ಕಾನ್ಸ್ಟಿಟ್ಯೂಟೆಡ್ ಸೆಂಟ್ರಲ್ ಟೀಮ್ ಆ್ಯಂಡ್ ವಿ ರೀಚ್ಡ್ ಯೆಸ್ಟರ್ಡೇ ಫ್ರಮ್ ಡೆಲ್ಲಿ. The team is divided into three sub-groups. So we are in the group C. We will be covering 4 districts. Right now we are in Kolar. The next visit is to Chikmagalur. Then we will go to, we will halt there. Then tomorrow we will be covering the Tumkur and Chittoor. From there we will go back to Bangalore to share our views. And the report we received. We just came to assess the field situations. We have visited some of the areas which are of mostly dominated by the ragi plantations. We have seen some fodder plots also. So by and large we are well apprised of the situation. We will go back to the panel and share our observations and views with the team here. Thank you very much. ಈಶ್ವರ್, ಡಿಸಿಎನ್ ಸ್ಟಾರ್ ನ್ಯೂಸ್, ಕೋಲಾರ. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ವೇಜಯಪುರ ಪಟ್ಟಣದಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪ ಉದ್ಘಾಟನಾ ಕಾರ್ಯಕ್ರಮವನ್ನು ಶ್ರೀ ಎಚ್ಡಿ ದೇವೇಗೌಡರು ಉದ್ಘಾಟಿಸಿದರು. ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ ಉದ್ಘಾಟಿಸಿದರು. ಇಂದು ಮಧ್ಯಾಹ್ನ ವಿಜಯಪುರ ಪಟ್ಟಣಕ್ಕೆ ಆಗಮಿಸಿದ ಎಚ್ಡಿ ದೇವೇಗೌಡ ಅವರು ಮಾತನಾಡಿ,
ರಾಜ್ಯದಲ್ಲಿ ಉತ್ತಮ ಆಡಳಿತ ನೀಡುತ್ತಿರುವುದು ಸಮ್ಮಿಶ್ರ ಸರ್ಕಾರಕ್ಕೆ ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ, ಇನ್ನು 5 ವರ್ಷ ಪೂರ್ಣಗೊಳಿಸುತ್ತದೆ ಎಂದರು. ಎಚ್ಡಿ ದೇವೇಗೌಡಗೆ ಸ್ಥಳೀಯ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಸಾಥ್ ನೀಡಿದರು. ಇದೇ ಸಂದರ್ಭದಲ್ಲಿ ಕಲ್ಯಾಣ ಮಂಟಪದ ಮಾಲೀಕ ಹಾಗೂ ಚಳಕರೆ ಜೆಡಿಎಸ್ ಅಭ್ಯರ್ಥಿಯಾಗಿ ಕೂದಲೆಳೆ ಅಂತರದಲ್ಲಿ ಪರಾಭವಗೊಂಡ ರವೀಶ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಉತ್ತಮ ಸೌಲಭ್ಯವಿರುವ ಕಲ್ಯಾಣ ಮಂಟಪ ಯಾವುದೂ ಇರಲಿಲ್ಲ. ಗ್ರಾಮೀಣ ಭಾಗದ ಜನರು ಯಲಹಂಕ ಬೆಂಗಳೂರಿಗೆ ಮದುವೆ ಮಾಡಲು ಕಲ್ಯಾಣ ಮಂಟಪ ಹುಡುಕಿಕೊಂಡು ಹೋಗುತ್ತಿದ್ದರು. ಅದನ್ನು ಕಂಡು ಸ್ಥಳೀಯವಾಗಿ ಉತ್ತಮ ಸೌಲಭ್ಯವುಳ್ಳ ಸುಸಜ್ಜಿತವಾದ ಕಲ್ಯಾಣ ಮಂಟಪ ಎಂದು ಉದ್ಘಾಟನೆ ಮಾಡುತ್ತದೆ. ಇದರ ಸದುಪಯೋಗವನ್ನು ಗ್ರಾಮೀಣ ಭಾಗದ ಜನತೆ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಎಚ್ಡಿ ದೇವೇಗೌಡ ಆಗಮಿಸಿದ್ದ ಹಿನ್ನೆಲೆ ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಇವತ್ತು ಈ ಕಲ್ಯಾಣ ಮಂಟಪ ಹೋದ ವರ್ಷನೇ ಉದ್ಘಾಟನೆ ಆಗಬೇಕಾಗಿತ್ತು. ಏನೋ ಒಂದು ನಮಗೆ ಸಮಯಾವಕಾಶದ ಕೊರತೆಯಿಂದ ಈ ವರ್ಷ ನಾವು ಉದ್ಘಾಟನೆ ಮಾಡಿದ್ದೀವಿ. ಇಲ್ಲಿನ ಸ್ಥಳೀಯರಿಗೆ ಈಗ ಒಂದು ದೊಡ್ಡದಾದಂಥ ಒಂದು ಜ್ಯುವೆಲ್ರಿ ಒಂದು ಅವಶ್ಯಕತೆ ಇತ್ತು. ಎಲ್ಲರೂ ಸಹ ಇಲ್ಲಿಂದ ಬೆಟ್ಟಲ್ಸೂರು ಯಲಹಂಕಕ್ಕೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅದಕ್ಕೆ ಇಲ್ಲಿರ್ತಕ್ಕಂಥ ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವೊಂದು ಜ್ಯುವೆಲ್ರಿ ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಮಾಡಿದ್ದೀವಿ. ಇವತ್ತು ಎಲ್ಲರಿಗೂ ಅನುಕೂಲ ಆಗುವಂಥ ರೀತಿಯಲ್ಲಿ ಒಂದು ಜ್ಯುವೆಲ್ರಿನ ಉದ್ಘಾಟನೆ ಮಾಡಿದ್ದೀವಿ. ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ಉದ್ಘಾಟನೆಗೆ ಇವತ್ತು ಸನ್ಮಾನ್ಯ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಸಾಹೇಬರು ಬಂದಿದ್ದರು ಹಾಗೂ ಕುಮಾರಣ್ಣವರು ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಹಲವಾರು ಜನ ಗಣ್ಯರು ಬಂದು ಹೋದರು, ಶಾಸಕರು ಎಲ್ಲ ಬಂದು ಹೋಗಿದ್ದಾರೆ. ಕುಮಾರಣ್ಣವರು ಇನ್ನೇನು 15-20 ನಿಮಿಷ ಬರ್ತೀನಿ ಅಂತ ಹೇಳಿದ್ದಾರೆ. ಅನ್ನಪೂರ್ಣೇಶ್ವರಿ ಕನ್ವೆನ್ಷನ್ ಹಾಲ್ನ ಮಾಲೀಕರಾದ ಟಿಬಿ ಕೃಷ್ಣಪ್ಪ, ಗುತ್ತಿಗೆದಾರರಾದ ರವೀಶ್ ಪ್ರಶಾಂತ್, ವಿಜಯಪುರ ಪುರಸಭೆ ಮಾಜಿ ಅಧ್ಯಕ್ಷ ಅನ್ನಪೂರ್ಣಮ್ಮ, ಶಾಸಕ ಎಲ್ ನಿಸರ್ಗ ನಾರಾಯಣಸ್ವಾಮಿ, ವಿಧಾನ ಪರಿಷತ್ ಸದಸ್ಯ ಎಂಎಲ್ ಕಾಂತರಾಜು ಮತ್ತಿತರರು ಉಪಸ್ಥಿತರಿದ್ದರು. ಏಮದು ಡಿಸಿಎನ್ ಸ್ಟಾರ್ ನ್ಯೂಸ್ ದೇವನಹಳ್ಳಿ. ಇದಿಷ್ಟು ಈ ಹೊತ್ತಿನ ಸುದ್ದಿಗಳು. ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಕರೆತರಲು ಪೋಷಕರ ಸಹಕಾರ ಅಗತ್ಯ. ಸರ್ಕಾರಿ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ವಿದ್ಯಾರ್ಥಿಗಳು ಮೊಬೈಲ್ ಹುಚ್ಚಿನಿಂದ ದೂರವಿರಿ. ನಂದಕುಮಾರಿ. ರಾಜ್ಯಾದ್ಯಂತ ಇರೋ ಅಂಗವಿಕಲರಿಗೆ ಸಿಗಬೇಕಾದ ಮೂಲಸೌಕರ್ಯಗಳು ಒದಗಿಸಲು ಒತ್ತಾಯ. ಕೋಲಾರದಲ್ಲಿ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಟನೆ. ರಾಜ್ಯ ಸರ್ಕಾರ ವಿಕಲಚೇತನರನ್ನು ನಿರ್ಲಕ್ಷ್ಯ ಮಾಡುತ್ತಿದೆ. ಕನ್ನಡಕ್ಕೆ ಯಾವುದೇ ಜಾತಿ ಭೇದ ಭಾವ ಇಲ್ಲ. ಕನ್ನಡ ಹಬ್ಬವನ್ನು ಎಲ್ಲರೂ ಆಚರಿಸಬಹುದು. ಬೇರೆ ಭಾಷೆಯನ್ನು ಪ್ರೀತಿಸುವುದರ ಜೊತೆಗೆ ಕನ್ನಡವನ್ನು ಉಳಿಸಿ ಬೆಳೆಸೋಣ. ಅಧ್ಯಕ್ಷ ಮಹಮ್ಮದ್ ಇಮ್ರಾನ್. ಮತ್ತಷ್ಟು ಸುದ್ದಿಗಳೊಂದಿಗೆ ನಾಳೆ ಬರ್ತೀವಿ. ಡಿಸಿಎನ್ ಸ್ಟಾರ್ ನ್ಯೂಸ್. ಇದು ಜನಸಾಮಾನ್ಯರ ಧ್ವನಿ. ನಾನು ಮಾನಸ.